ನನ್ನ ಪ್ರಯತ್ನಗಳೆಲ್ಲೂ ಸಾರ್ಥಕವಾಯಿತು. ಭಗವಾನ್ ವಾಸುದೇವನು ನನಗೆ ಸಾರಥಿಯಾಗಲು ಸಮ್ಮತಿಸಿದನು. ನನ್ನ ದ್ವಾರಕಾಫಲವು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಇಂದಮ್ಮ ಪಾಲಿಪ ದೇವನೆನಿಸಿದ, ಇಂದಮ್ಮ ಪಾಲಿಪ ದೇವನೆನಿಸಿದ, ಧನ್ಯದಯಾಂತ್ಯವು ಪುಣ್ಯೋದಯದಿ ಕೃಷ್ಣ. ಧನ್ಯದಯಾಂತ್ಯವು ಪುಣ್ಯೋದಯದಿ, ಧನ್ಯದಯಾಂತ್ಯವು ಪುಣ್ಯೋದಯದಿ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಅರ್ಜುನ, ಅರ್ಜುನ ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನೆಯನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬೀಸಿಟ್ಟು ಓರೆ ನಾಶಿಸುವ ಮಂದಮತಿಗಳಂತೆ ಮುಂದೆ ರಣದುರಂದುರರಾಗಿ ಮರೆಯುವ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಾಯುಧನು ನಿರಸ್ತ್ರನಾದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ಮೊದಲು ನಿನ್ನನ್ನು ಹೊಂದಿದೆನು. ಪರಮಾತ್ಮ, ಯುದ್ಧ ರಂಗದಲ್ಲಿ ನನ್ನ ರಥದಲ್ಲಿ ಕುಳಿತು ನನಗೊಂದು ಗತಿಯನ್ನು ತೋರಿಸು. ಆಗ ನನ್ನ ಕೈ ಚಾತುರ್ಯವನ್ನು ತೋರಿಸುವೆನು. ಶತ್ರುಗಳು ನೋಡುವರು, ಅಲ್ಲದೆ ಈ ಜಗತ್ತೇ ನೋಡುವುದು. ಪರಮಾತ್ಮ, ಅರ್ಜುನ, ದೇವರು ದೇವರು ಎಂದು ಕಟ್ಟಿಕೊಂಡು ಒಡ್ಡಾರುತ್ತಿರವೆಲ್ಲ ಅಂತ ದೈವತನ ಮಹಿಮೆ ನನ್ನ ಏನಿದೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇತಕ್ಕೆ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾನ್ ಜಯವ ಭಯವಿಲ್ಲದೆ ಜಗದಿ, ಒಂದುವೆ ನಾನ್ ಜಯವ ಭಯವಿಲ್ಲದೆ ಜಗದಿ, ಮುರಾರಿ ನಿನ್ನಯ ಒಲುಮೆಯ ಬಲದಿ, ಮುರಾರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ, ಕಾತುರವೇ ತಗೆ ವಿಜಯ, ವಿಜಯ ತಗೆ ವಿಜಯ, ಕರದೊಳು ಕಾಲಿ ಗೃಹಯೋ ದೃಢತೆ, ಕರದೊಳು ಕಾಲಿ ಗೃಹಯೋ ದೃಢತೆ, ಎದೆಗೆಡದಿರು ಚೋಕೆ ಕಡು ತೀರ ನೀರಿಸಿ, ಎದೆಗೆಡದಿರು ಚೋಕೆ ಕಡು ತೀರ ನೀರಿಸಿ,
ನಿನ್ನಯ ಹಿತವ ಸತತವು ನಾ ಬಯಸಿ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರೆವೆ ಅನವರತವು ನಿನ್ನ ಬಿಡದಲೆ ಪೊರೆವೆ ಮನದನು ಮಾನವ ಸಾಧಿಸು ಕಾರ್ಯವ ಭಯವೇದನೆ ಸಾಧಿಸು ಕಾರ್ಯ ಭಯವೇದನೆ ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ವಿಜಯ ಧನಂಜಯ, ಅಂತೂ ನಿನ್ನ ಆ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನದ ರಥದ ಸಾರಥ್ಯನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆಯೇ ನಡೆಯುವುದೇ ನನ್ನ ಕರ್ತವ್ಯ. ನೀನಿನ್ನು ನಡೆ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜಾದಿಗಳಿಗೆ ತಿಳಿಸು. ಆಜ್ಞೆ ಮಾಧವ. ನಾನಾದರೂ ಗುರುದೇವ ಬಲರಾಮರ ಸಹಿತ ಯಾದವಾಕ್ಷಣಿ ಸೈನ್ಯದ ಸಹಾಯವನ್ನು ಪಡೆದಾಯಿತು. ಇನ್ನು ನನಗೆ ಸಮನಾರು ಸರಿಸಮನಾರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೂ ಯುದ್ಧ ಕ್ಷೇತ್ರ.
ಹಾಗಾದರೆ ಯುದ್ಧವು ನಿಶ್ಚಯವಾಯಿತೇನು? ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿಯುವುದೆಂದು? ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ನಡೆದ ಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವವರು? ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರೇಮ ಸಮಾಧಾನ ಬೇಗವೆಲ್ಲ ಕೋಮಲಾಗಿ ವಿಫಲವಾಯ್ತೆ. ಸಮಾಧಾನ ಬೇಗವೆಲ್ಲ ಕೋಮಲಾಗಿ ವಿಫಲವಾಯ್ತೆ. ಸಮರ ತಂಡವಿಂದು ಧರಣಿ ಪಾಪಹಾರಿ ಲೋಕವನ್ನು ಪ್ರಳಯದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲಿಕ್ಕೆ ಶಾಂತಿ ಸಂಧಾನಕ್ಕೊಮ್ಮೆ ಪ್ರಯತ್ನಿಸು ದೇವ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಅದರ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು. ಕುರುಕ್ಷೇತ್ರ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನಡುವೆನು. ಆ ಬೀಜವು ಅಂಕುರಿಸಿ ಮೊಳೆತು ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ,
ಮುಂತಾದ ಅನಗ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು ರುಕ್ಮಿಣಿ. ಪ್ರಭು, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ದೃಷ್ಟಿ ಮಾತದಿಂದ ಜಡ ಜಗತ್ತನ್ನು ಜೀವಂತ ಮಾಡಬಲ್ಲೆ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ, ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವನ್ನು ಛೇದಿಸಿದ ಹೊರತು ಮತ್ಯಾವ ಉಪಾಯವಿಲ್ಲ. ಆರ್ಯವರ್ತಕೀಗ ಅಂತಹ ಅವಸ್ಥೆಯುಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮರ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕವು ಹೆಚ್ಚಿ ಅಧರ್ಮ ರೋಗದ ಅಂಕರವು ಕಾಣಿಸಿಕೊಂಡಿದೆ. ಅದನ್ನು ರತ್ನಶಯಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ. ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ವಾಸುದೇವ, ಈ ಯುದ್ಧವನ್ನು ನಿಲ್ಲಿಸಿ ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ರುಕ್ಮಿಣಿ. ಪ್ರಯತ್ನಿಸಿ ನೋಡಿ, ಸಫಲಗೊಳ್ಳುವುದು. ಗಿರಿಧರ ನರಸಿದಯಾಮೈ ಸಿಂಧು ತಿಲಕಶಿ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ತಿಲಕಶಿ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿ. ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ. ಮರೆತ ಮೇಲನ ಹರೆಗೆ ಭಾರವೇ ಎಲ್ಲ ಜನುಮ ವ್ಯರ್ಥವೇ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ. ಬಂಧು ಬಳಗ
ದ್ರೌಪದಿ, ಕಳೆದು ಹೋದ ದುರ್ಘಟನೆಗಳನ್ನು ಹಗಲಿರುಳು ನೆನೆದು ಹೇಗೆ ಹೀಗೆ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆ? ನಿನ್ನ ಬಹುದಿನದ ಚಿಂತೆ ಬಹುಬೇಗ ದೂರವಾಗುವ ಕಾಲ ಸನ್ನಿಹಿತವಾಗುತ್ತಿದೆ. ಶಾಂತಳಾಗು ದ್ರೌಪದಿ, ಶಾಂತಳಾಗು. ಶಾಂತಿ ಅಗ್ರಜ, ಶಾಂತಿ. ಸಹೋದರ, ಇನ್ನು ಬಿಟ್ಟಿಲ್ಲವೇಡ ನಿನ್ನ ಉಚ್ಚತನದ ಭ್ರಾಂತಿ. ರಕ್ತದ ಕುಡಿಯನ್ನು ಕಿತ್ತು ಒಗೆಯಲು, ದಿಟ್ಟತನದ ಅಟ್ಟಹಾಸವನ್ನು ಕಿತ್ತೆಸೆದು, ಚಂಡತನದ ಬಂಡರನ್ನು ತುಳಿದು, ಅಡ್ಡ ಬಂದವರ ಎದೆಯನ್ನು ಬಗೆದು, ಬಾಹುಬಲ ಗಳಿಸಿರುವ ಪಾಂಡವರು ದಾಯಾದಿಗಳ ಚಂಡಮುಂಡಗಳನ್ನು ಚಂಡಾಡದೆ ಬಿಡುವುದಿಲ್ಲ. ತೊಡೆ ತಟ್ಟಿ ದ್ರೌಪದಿಯನ್ನು ಕರೆದ ಅವರ ಅಟ್ಟಹಾಸ ಎಷ್ಟರ ಮಟ್ಟಿಗಿರುವುದು ನೋಡಲೇಬೇಕು ಅಣ್ಣ. ವೈರಿ ಕುರುಕುಲದ ಮರನು ಒದಿಸುವೆನು, ವೈರಿ ಕುರುಕುಲದ ಮರನು ಒದಿಸುವೆನು. ಸಿರಿಯೆಂದೆರೆದು ದುರಹಂಕಾರದೆ, ಸಿರಿಯೆಂದೆರೆದು ದುರಹಂಕಾರದೆ ಧಿಕ್ಕರಿಸಿ ಬಲು ಸೊಕ್ಕಿನಿ ಮೆರವ ವೈರಿ ಕುರುಕುಲದ ಮರನು ಒದಿಸುವೆನು. ಅಗ್ರಜ, ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡನ ಕುನ್ನಿಗಳು, ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡನ ಕುನ್ನಿಗಳು, ಬಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವಯ ಸಗಿದ ರಕ್ಷಕರಂ, ಬಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವಯ ಸಗಿದ ರಕ್ಷಕರಂ. ಲೆಕ್ಕಿಸದೆ ಕಟ್ಟಡಗಿಸಿ ಮುಕ್ತಿಸದಿರುವ ನೆರನದೊಳಗೆ, ಲೆಕ್ಕಿಸದೆ ಕಟ್ಟಡಗಿಸಿ ಮುಕ್ತಿಸದಿರುವ ನೆರನದೊಳಗೆ, ಸಭೆಯಲ್ಪತಿಯ ಗರ್ವದಿ ಜರಿದ, ಸಭೆಯಲ್ಪತಿಯ ಗರ್ವದಿ ಜರಿದ ಮೂರ್ಖರವರೆಗೇನು ಬಗೆದು ವೈರಿ ಕುರುಕುಲದ ಮರನು ಒದಿಸುವನು. ಸಿರಿಯೆನ್ನೆರೆದು ದುರಹಂಕಾರದಿ, ಸಿರಿಯೆನ್ನೆರೆದು ದುರಹಂಕಾರದಿ ಧಿಕ್ಕರಿಸಿ ಬಲು ಸಕ್ಕಿನಿ ಮೆರವ ವೈರಿ ಕುರುಕುಲದ ಮರನು, ಕುರುಕುಲದ ಮರನು ಹಿಗಿದು ಬಿಸಾಡುವೆನು. ಗಡಿಗಡ್ಡಗಟ್ಟಿ ಆಡುತ್ತಿರುವ ಆ ಕುರು ಸಂತತಿಯ ಕ್ರೂರ ಕೃತ್ಯಗಳು ನಿಮ್ಮ ಸಿದೆಯನ್ನು ಕಿಚ್ಚ ನೆಟ್ಟಿಸುತ್ತಿಲ್ಲವೇ? ವಿಷಪ್ರಾಸನ, ಕಪಟದೂತ, ಭೀಕರ ಕಾಡಿನ ವಾಸ, ಕೈಲಾಗದ ಏಡಿಗಳಂತೆ ತಲೆಮರೆಸಿಕೊಂಡಿರುವ ಅವರುಗಳ ಅಜ್ಞಾತವಾಸವನ್ನು ಒಮ್ಮೆಯಾದರೂ ಸ್ಮರಿಸಿಕೊಳ್ಳಿ. ಅವರಂತಹ ಬಲವಂತರಾದರೆ ರಣರಂಗದಲ್ಲಿ ಪಣ ತೊಟ್ಟು ನಿಲ್ಲಲಿ. ಕೋಟ್ಯಾಧೀಶರಾಗಿ ಬಂದರೂ ಸರಿ ಸಾಟಿ ಇಲ್ಲದೆ ಕುರು ರಕ್ತಪಾತವನ್ನೇ ಏರಿಸಿಬಿಡುತ್ತೇನೆ. ಸಂಗ್ರಾಮ ಕ್ಷೇತ್ರದಲ್ಲಿ ಗುರು ರಕ್ತಪಾನದೊಂದಿಗೆ ನಮ್ಮ ಪಂಥಗಳನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿಯಲ್ಲಣ್ಣ, ನಮಗೆ ಶಾಂತಿಯಲ್ಲಿ. ಗುರುಳ ಕೌರವರನ್ನು ಮರಣಗೊಳಿಸದೆ ಕರೆಯಲಿರಲು ಬಿಡುವೆನೆ. ಗುರುಳ ಕೌರವರನ್ನು ಮರಣಗೊಳಿಸದೆ ಕರೆಯಲಿರಲು ಬಿಡುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ, ರಣದೊಳವರ ರಕ್ತಪಾನ ಮಾಡದಿರುವೆನೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡೆಯ ತಟ್ಟಿದವನ ಕುಟ್ಟಿಕೊಳ್ಳುವೆ, ಗದೆಯಳು ಕುಟ್ಟಿಕೊಳ್ಳುವೆ. ಗರ್ವದಿ ತೊಡೆಯ ತಟ್ಟಿದವನ ಕುಟ್ಟಿಕೊಳ್ಳುವೆ, ಗದೆಯಳು ಕುಟ್ಟಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ಕರೆಯಲಿರಲು ಬಿಡುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ. ಸಹೋದರ ಭೀಮಸೇನ, ನಿನ್ನ ಹೃದಯಂತರಾಳದ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ.
ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸಿದೆ ಎಂದು ಈಗಾಗಲೇ ದೂತನ ಸಮಾಚಾರವನ್ನು ತಂದನಲ್ಲವೇ? ಇನ್ನೇನು ಅರ್ಜುನನೊಡನೆ ಕೃಷ್ಣ ಪರಮಾತ್ಮ ಆಗಮನವಾಗುವುದು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು. ನಿಮಗೆಲ್ಲರಿಗೂ ಮಂಗಳವಾಗಲಿ. ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಈ ಜಗಲಿಹುದು. ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಈ ಜಗಲಿಹುದು. ಅನುದಿನ ನಿನ್ನನೆ ಸ್ಮರಿಸುವ ನಮ್ಮನು ಅನುದಿನ ನಿನ್ನನೆ ಸ್ಮರಿಸುವ ನಮ್ಮನು ಈ ಪರಿಶೋಧನೆ ಕೈಯುವುದೇನೈ ಪರಮಾತ್ಮ. ಈ ಪರಿಶೋಧನೆ ಕೈಯುವುದೇನೈ ಕರುಣಾಳು ಕೃಪೆ ತೋರಿ ಕನಿಕರಿಸು ಗಣಿಗೆ. ಕರುಣಾಳು ಕೃಪೆ ತೋರಿ ಕನಿಕರಿಸು ಗಣಿಗೆ. ಆದರಿಸಿ ಪೊರೆಯೇ ದೀನರ ದೊರೆಗೆ. ಆದರಿಸಿ ಪೊರೆಯೇ ದೀನರ ದೊರೆಗೆ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿ ಆ ಗೌರವ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿ ಆ ಗೌರವ. ವನವಾಸದಳು ಬಳಲಿಗ ನಮ್ಮನು ವನವಾಸದಳು ಬಳಲಿಗ ನಮ್ಮನು ನರಳಿಸಿದರು ಆ ಕೌರವರು. ನರಳಿಸಿದರು ಆ ಕೌರವರು. ಅನುಚರರು ಅನ್ಯಾಯ ಸರಿಯೇನೋ ದೊರೆಯೇ. ಅನುಚರರು ಈ ನ್ಯಾಯ ಸರಿಯೇನೋ ದೊರೆಯೇ. ಆದರಿಸಿ ಪೊರೆಯೇ ದೀನರ ದೊರೆಯೇ. ಆದರಿಸಿ ಪೊರೆಯೇ ದೀನರ ದೊರೆಯೇ. ಕೃಷ್ಣ ಪರಮಾತ್ಮ, ಧರ್ಮನಂದನ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನಾದ ಪುರುಷೋತ್ತಮ, ನಮ್ಮ ಮರೆಯಾಯಿಸಿ ನಮ್ಮ ಪಕ್ಷ ವಹಿಸಿದ ದೇವ, ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳಿಬೇಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ನಿಮಗೆ ಸಲ್ಲಬೇಕಾದ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಧರ್ಮನಂದನ, ಅಸ್ಥಿರವಾದ ರಾಜ್ಯದಸ್ಸಿಗಾಗಿ ಸಕಲ ಬಂಧು ಬಾಂಧವರನ್ನ ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು? ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಧರ್ಮನಂದನ, ಸಮರವನೊಲ್ಲೆನೆಯ ಸಮರವನೊಲ್ಲೆನೆಯ ಕಮಲಾಂಗನ್ ಜಲದ ಬುಕ್ಕುಳಿಯಂತೆ ಸಿರಿಭೋಗ ನಸರ. ಜಲದ ಬುಕ್ಕುಳಿಯಂತೆ ಸಿರಿಭೋಗ ನಸರ. ಹಿಮದಲ್ವಯ ಅಶಾಶ್ವತ ನರ ಜನ್ಮ. ಹಿಮದಲ್ವಯ ಅಶಾಶ್ವತ ನರ ಜನ್ಮ. ಹಿಮದಲ್ವಯ ಅಶಾಶ್ವತ ನರ ಜನ್ಮ.
ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತಗಣಗಳನ್ನು ಅದ್ಯಾವ ಜಲದಿಂದ ಪವಿತ್ರಗೊಳಿಸಲು ಹೇಳು ಕೃಷ್ಣ. ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಮಾಡುವಂತೆ ಮಾಡಬೇಕುಂದ. ಧರ್ಮನಂದನ, ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ವಿಮತ. ಓ ಸುದೇವ, ಮಂದಮತಿಯ ಕೌರವರು ತಂದಿ ನಮಗೆ ಸಲ್ಲದು. ಕೃಷ್ಣ, ಮಂದಮತಿಯ ಕೌರವರು ತಂದಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕನಾಣೆ ವಂದಿಸಿ ಬೇಡುವೆ ನಿನಗೆ. ತಂದೆ ಪಾಂಡು ಜನಕನಾಣೆ ವಂದಿಸಿ ಬೇಡುವೆ ನಿನಗೆ. ಮಂದಮತಿಯ ಕೌರವರು ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ಕೃಷ್ಣ, ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವರಪ್ಪನ ಆಸ್ತಿಯೇ. ಹೇಳು ಕೃಷ್ಣ, ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವರಪ್ಪನ ಆಸ್ತಿಯೇ. ಶ್ರಮವಹಿಸಿ ದುಡಿದಿಹನೆ, ಶ್ರಮವಹಿಸಿ ದುಡಿದಿಹನೆ. ಒಪ್ಪಿದ ಕುರು ರಾಕ್ಷಸರ ಗರ್ಭ ತೀರ್ಬೇಕದೇಳು. ಒಪ್ಪಿದ ಕುರು ರಾಕ್ಷಸರ ಗರ್ಭ ತೀರ್ಬೇಕದೇಳು. ಮಂದಮತಿಯ ಕೌರವರು ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಗ್ರಜನ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಪಾತ್ರವೆಂಬ ಪಾಶವು ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ 7 ಜನ್ಮವನ್ನು. ಓಹೋ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ. ಪರಮಾತ್ಮ, ಅಗ್ರಜನ ಮಾತುಗಳನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುತ್ತಿರುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟಾರ್ಥ ದೈವಗಳಾದವು. ಇವುಗಳನ್ನೆಲ್ಲ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪಟ್ಟು ಮುಂಬರಲು ಬಿಡುತ್ತಿಲ್ಲ. ಛೇ, ನಾಚಿಕೆಯಾಗಬೇಕು ನಮ್ಮ ಈ ಜನ್ಮಕ್ಕೆ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತವಾಯ್ತಾನೆ? ಅಣ್ಣ, ಪತ್ನಿಗಾದ ಅಪಮಾನದ ಕಡೆಗೆ ಸ್ವಲ್ಪವೂ ಗಮನ ಕೊಡದ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ನ್ಯಾಯ ಸಮ್ಮತವೆಂತಲೂ ಹೇಗೆ ನಿರ್ಧರಿಸುವುದು? ಅಣ್ಣ ತಂಗಿ, ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೋಟಿ ಬೇಡಿದರು ತೋರದಿಹೆಯೇಗೋ ತೋರದಿಹೆಯೇ ತೋರದಿಹೆಯೇ
ಬಂಡಿ ಬಂಡಿ ಕೂಳನ್ನೇ ತಿನ್ನುತ್ತಿದ್ದ ಭಂಡ ಮಕನನ್ನೇ ಬಂಡಿ ಬಂಡಿ ಕೂಳನ್ನೇ ತಿನ್ನುತ್ತಿದ್ದ ಭಂಡ ಧೋರ್ದಾಂಡ ಭೀಮಸೇನ, ನಿನಗೇಕೆ ಈ ಗದಾದಂಡ? ಅದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದು ಇನ್ನು ಪರಶುವನಿಂದಲೇ ಪಾಶುಪತಾಸ್ತ್ರವನ್ನು ಪಡೆದು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಗಾಂಧೀವಿ, ಶ್ವೇತವಾಹನ, ಭೀಮಸ್ಸು, ಧನಂಜಯ, ಸಾಚಿ, ಅಬ್ಬಬ್ಬ ದಶನಾಮಧೇಯ ಪರಮವೀರ, ನಿನಗೆ ಈ ಗಾಂಧೀವ ಬೇರೆ ಕೇಳಿ. ಅದನ್ನು ಮೂಲೆಯಲ್ಲಿರಿಸಿ ಕೈಗೆ ಬಳೆಯನ್ನು ತೊಟ್ಟುಕೋ. ಚೇಚೆ ಅಣ್ಣ, ಇವರಾರು ನನ್ನ ಪತಿಗಳಲ್ಲಿ ನನ್ನ ಭಾಗದ ಮೃತ್ಯು ನನ್ನ ಪಂಥವನ್ನು ಈಡೇರಿಸಿಕೊಳ್ಳಬೇಕಾದರೆ ಈಗ ಚೆನ್ನಾಯಿತು. ಸಹಚರ ಇವರ ಅಭಿಪ್ರಾಯ ಒಂದು, ಈಕೆಯ ಅಭಿಪ್ರಾಯ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಹೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದಾಗುವ ಪ್ರಯೋಜನವೇನು? ಪ್ರಯೋಜನವೋ ನನಗೆ ತಿಳಿಯದೆಯ್ಯ. ಒಟ್ಟಿನಲ್ಲಿ ಸತಿ ಆರ್ತನಾದವನು ಆಲಿಸುವುದು ನಿನ್ನ ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಿಕೊಳ್ಳಲಿ. ಅದಕ್ಕೂ ನನಗೂ ಯಾವ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಹಬ್ಬ ಸಂಬಂಧವಿಲ್ಲದೆ ಎಂದು ಕುರುಸಭೆಯಲ್ಲಿ ಬಂಡದು ಶಾಸನನ ಗುಂಡಿಗೆ ಬಿಸಿಲ ಕವಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವ ನೆನೆದ ಕನಗದ ದಂಡದಿಂದ ದುರ್ಯೋಧನನ ದೊರೆಯ ಪುಡಿಗುಟ್ಟುವ ನೆನೆದಂ ನುಡಿದಯೋ ಗಂಡುಗಳ ನೀಗಂಡು ದಂಬದ ನುಡಿಗಳ ನುಡಿದು ಬಾವ ಕೃಷ್ಣ ಮರೆತಯೋ ಮರೆತ ನಿದ್ರೆ ಹೊಳಿಯೋ ಹಿಡಿಂಬ ಮನೋಹರ ಅಡಗಲಿ ನಿನ್ನ ಕೋಕ ಕಂಠದ ಕರುಳಿನ ಗುರುವೆ. ಕಣ್ಣೀರ ಕರೆಯದಿರು ವಲ್ಲಭೆ, ನಿನ್ನ ಕಂಬನಿಗೆ ಬದಲಾಗಿ ಹಾಗೆ ಎಂಡೀರ ಕಣ್ಣಲ್ಲಿ ಶತಸಹಸ್ರ ಮುಡಿ ಕಂಬನಿಯ ತರಿಸುವೆನು. ಕಾಲವೇ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕುರು ಸಮುದ್ರವ ಸೆಳೆ ತರುವೆನ. ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ ಬಗೆದು ದುರುಳ ದುಶ್ಯಾಸನನ ಒಡಲ ಪುಡಿಗುಟ್ಟಿ ಪಾತಕಿ ದುರ್ಯೋಧನನ ತೊಡೆಯ ಸುತ್ತೆ ಕಟ್ಟಿಸುವೆನು ಈ ನಿನ್ನ ಬಿರುಮುಡಿಯ. ಕೊಡದಿರುವೆಲೆಯ ನರಕ ಮರ್ಧನ ಕೇಳೆನ್ನಭಿಮತವ. ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದುರಣಕ್ಕೆ ತಲೆಗಳನ್ನು ಬಚ್ಚಿಯಣಗಳನ್ನು ಕೆಳದಿ ರಣಲೋಹ ಮುಗಿಸಿಕೊಳ್ಳೆ. ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದುರಣಕ್ಕೆ ತಲೆಗಳನ್ನು ಬಚ್ಚಿಯಣಗಳನ್ನು ಕೆಳದಿ ರಣಲೋಹ ಮುಗಿಸಿಕೊಳ್ಳೆ. ರಣಲೋಹ ಮುಗಿಸಿಕೊಳ್ಳೆ. ಪರಮಾತ್ಮ ಪಾಂಡವರ ರಚಿಯ ದುರ್ಬನು ಮುಂಡಿದ ಚಂಡ ಕೌರವರ ಗುಂಡಿಗೆ ಸೀಳೆ. ಪಾಂಡವರ ರಚಿಯ ದುರ್ಬನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೀಳೆ. ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿ ಗೌತಣವ ಮಾಡಿಸುವೆ. ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿ ಗೌತಣವ ಮಾಡಿಸುವೆ. ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಬಚ್ಚಿ ಎಣಗಳನ್ನು ಕೆಡವಿ ರಣದೋಹ ಮುಗಿಸಿಕೊಳ್ಳೆ. ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಬಚ್ಚಿ ಎಣಗಳನ್ನು ಕೆಡವಿ ರಣದೋಹ ಮುಗಿಸಿಕೊಳ್ಳೆ. ರಣದೋಹ ಮುಗಿಸಿಕೊಳ್ಳೆ. ಪರಮಾತ್ಮ ದಯಮಾಡಿ ಸಂಧಿಯನ್ನು ನಿರಾಕರಿಸಿತು. ಜನಾರ್ದನ
ವಿಷವು ಅಮೃತ ಹರಿದಿತೆ. ಮರೆತಿರೇಕೆ ಈ ಹಿಂದೆ ನಮಗೆ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಡನೊಡನೆ ಸಂಧಿಯೇ. ಬಲಬಲ ಚಲವೀಗ ನಾನ್ ನೋಡಲೆ ದೇವ ನಾನ್ ನೋಡಲೆ. ಬಲಬಲ ಚಲವೀಗ ನಾನ್ ನೋಡಲೆ ದೇವ ನಾನ್ ನೋಡಲೆ. ದೂರದೊಳೀಗಲೇ ಆದ ಮರ ದೂರದೊಳೀಗಲೇ ಆದ ಮರ ಶಿರವನ್ನು ಕಡಿಯುವೆ ನಾನೀಗಲೇ. ಶಿರವನ್ನು ಕಡಿಯುವೆ ನಾನೀಗಲೇ. ಗುರುಕುಲವನ್ನು ನಂಬಲೆ ಬಲೆ. ಈ ಗುರುಕುಲವನ್ನು ನಂಬಲೆ ಬಲೆ. ಬಲಬಲ ಜಲವೀಗ ನಾನ್ ನೋಡಲೆ ದೇವ ನಾನ್ ನೋಡಲೆ. ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರಕವಾಗಿ ಬೆಳಗಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಲಿ ಪರಮಾತ್ಮ. ಅರ್ಜುನ, ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ಪರಮಾತ್ಮ, ತಂಗಿ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಹರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದಂತೆ ಮಾಡು ಮುಕುಂದ. ಅಣ್ಣ, ತಂಗಿ, ಧರ್ಮರಾಜನ ಮಾತನ್ನು ಅನುಸರಿಸಿ ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯ? ಏನೇ ಆದರೂ ಈ ನನ್ನ ಬಿಚ್ಚದ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಅಣ್ಣ. ತಂಗಿ, ಚಿಂತೆ ಪಡದಿರು ನೀ ಶಾತಿಯ ತಾಳೆಚ್ಚದೆಯೇ ನೆಲಯ ಮನದಿ. ಚಿಂತೆ ಪಡದಿರು ನೀ ವ್ಯಾಕುಲ ಪಡದೇಕೆ ಮೃದುಹೃದಯಳೆ ನೀನು ಮರೆವಡೆ ನಿಮ್ಮನು ಮುರವೈರಿ. ವ್ಯಾಕುಲ ಪಡದೇಕೆ ಮೃದುಹೃದಯಳೆ ನೀನು ಮರೆವಡೆ ನಿಮ್ಮನು ಮುರವೈರಿ. ನೀನ ಸುರಗುಣಿವೆ ಎನ್ನ ಮನಗೆ ಶಾಂತಿ. ನೀನ ಸುರಗುಣಿವೆ ಎನ್ನ ಮನಗೆ ಶಾಂತಿ. ನಿಮ್ಮ ಎಳಿಗೆಗಾಗಿಯೇ ಮರದಿಯ ವಿಶ್ರಾಂತಿ. ನಿಮ್ಮ ಎಳಿಗೆಗಾಗಿಯೇ ಮರದಿಯ ವಿಶ್ರಾಂತಿ. ಮನಸ್ಸು ಒದಗಿ ಬಂದು ಚಿತ್ತಪಡದೆ ಚಿಂತೆ ಶಾಂತಿಯ ತಾಳು ಸದಯೇ ನಿಲಯ ಮನದಿ. ಮದಿಸಿದ ಗೌರವನ ಮೂಲವ ಸಂಹರಿಸಿ ಪಾಂಡವ ಹಿರಿಯ ಮುಗಿಲದಿ ಮೆರೆಸಿ. ತಂಗಿ, ಮದಿಸಿದ ಗೌರವನ ಮೂಲವ ಸಂಹರಿಸಿ ಪಾಂಡವ ಹಿರಿಯ ಮುಗಿಲದಿ ಮೆರೆಸಿ. ನಿನ್ನಯ ಮನದ ಬೇಗೆಯನ್ನು ನಂಬಿಸಿ. ನಿನ್ನಯ ಮನದ ಬೇಗೆಯನ್ನು ನಂಬಿಸಿ. ಸಕಲಾಂಜನವ ಧರ್ಮ ಮುರಿವೆ ಶಾಂತಿಯ ತಾಳೆ ಸದಯೇ ನಿಲಯ ಮನದಿ. ಚಿಂತೆ ಪಡದಿರು ಅನುಗಳ ಚಿಂತೆ ಪಡದಿರು ಪಡೆಯಲು ಚಿಂತೆ ಪಡದಿರು. ಸಹೋದರಿ ಅಗ್ನಿಸುತೆ, ಅಣ್ಣ, ನೀನು ಚಿಂತಿಸಬೇಡ. ನಾನು ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ಸರ್ವ ಪ್ರಕಾರದಿಂದಲೂ ಆತನನ್ನು ಕೆರಳಿಸಿಕೊಂಡು ಯುದ್ಧವನ್ನೇ ಸ್ಥಿರಪಡಿಸಿಕೊಂಡು ಬಂದು ಬರುವೆನು. ನಾನಿನ್ನು ಬರಲೇ?